Do like this. क्या है भाई ಬರ್ತಿದ್ದಾರೆ ಈಗೆಲ್ಲ ಕಂಜ Who does that? ये नहीं हो पाएगा आओ आओ ಇಲ್ಲೊಂದಿದೆ ಅದಲ್ಲೇನು ಅಟೆಂಡೆನ್ಸ್ ಯಾವ ಕಲರ್ ಹಾಕೋಣ ಗೊತ್ತಿಲ್ಲ ಯಾವ ಕಲರ್ ಕೊಡ್ತಾರೋ ಆ ಕಲರ್ ಹಾಕೋಣ ಅಣ್ಣ ಟೋಟಲ್ ಎಷ್ಟು ಮೆಂಬರ್ಸ್ ಇದ್ದಾರೆ ಅಂತ ಕೌಂಟ್ ಮಾಡ್ತಿದ್ದಾನೆ ಲೈಫ್ ಜಾಕೆಟ್ ಎಲ್ಲ ಕೊಡೋದಕ್ಕೋಸ್ಕರ ನಮ್ಮದೇ ಬೆಟರ್ ಅನ್ಸುತ್ತೆ ಅಲ್ಲಿ ಇಕ್ಕಟ್ಟಾಗಿ ಕೂತಿದಾರಲ್ಲ ಲೈಫ್ ಜಾಕೆಟ್ ಕ್ಲಿಪ್ ಹಾಕ್ಬೇಕಂತೆ ಕ್ಲಿಪ್ ಹಾಕ್ತೀನಿ ಈಗ ನಂದೊಂದಿದೆ ಹಾಕೊಂಡ್ಮೇಲೆ ಆ ಕಡೆ ತೋರಿಸಲಿ ಓಕೆ ಹಾಕೋದು ಹಾಂ ಈ ಕಡೆ ಈಗ ಅಲ್ಲ ಎಕ್ಸ್ಕ್ಯೂಸ್ ಮೀ ಇದಲ್ಲಮ್ಮ ಯಾವ ಥರ ये डाल दे वो छोड़ दे ऐसे डालना है ಅದಕ್ಕೆ ಮಾತ್ರ ತಡೀತದೆ ಎಲ್ಲದರಲ್ಲೂ ಇಡಬೇಕು ಅಣ್ಣ ಇದು ಪಿಂಕ್ ಅಂತ ಇನ್ನೊಂದು ಹಾಕೋ ನೀ ಡುಕ್ತಿದ್ದೆ मेरे को दे विशु ये नहीं ಇಲ್ಲೆಲ್ಲಿ ಕೂತಿದ್ದಾನೆ ತೋರಿಸ್ತೀನಿ ಸಿಕ್ಕೇ ಸಿಗ್ತಾನೆ ಆಗಲೇ ಹೇಳಿದ್ನಲ್ವಲ್ಲ ಅಲ್ಲೇ ಅಂತ ಸ್ವಲ್ಪ ಅಣ್ಣ ಈಗಲೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಹಂಗೆ ನೋಡ್ತಾ ಇರಿ ಅವ್ನು ಆಡ್ತಾ ಇರೋದಂತ ಸುಮ್ಮನೆ ಅಂತೂ ಇರಲ್ಲ ಬಸ್ಸಲ್ಲಿ ಕೂಡ ಎಲ್ಲ ತೆಲುಗು ಬರುತ್ತೆ ಇಲ್ಲಿಂದ ಬಂದಿರೋ ಗೊತ್ತಿಲ್ಲ 10 ಆಗಿದೆ ಊಟ ಇಲ್ಲ ಎಂಥದ್ದು ಇಲ್ಲ ಇವನು ನೋಡೋಕ್ಕಾಗಿದೆಲ್ಲ ಹೆಂಗೆ ಆಡ್ತಿದ್ದಾನೆ ಅಂತ ಹೆಂಗಿದೆ ದೊಡ್ಡದಾಗ ಒಂದು ಫಿಕ್ಸ್ ಆಗೋಣವನಿ 20 ರೂಪಾಯಿದಲ್ಲೂ ಲೇಟ್ ಆಗಿದೆ ಅಂತೆಲ್ಲ ಜಗಳ ಮಾಡ್ತಿದ್ರು ಅವನ ಮೇಲೆ 8:30ಗೆ ಬಂದಿರೋದು ನಾವು 9ಗೆ ರೀಚ್ ಆಗಿ ಇಲ್ಲಿ
ಇನ್ನೂ ಹೊರಟಿಲ್ಲ ಅಣ್ಣ, ಅದಕ್ಕೆಲ್ಲ ಜಗಳ ಮಾಡ್ತಿದ್ದಾರೆ. ಕೂಡ ತುಂಬ ಕಾಲ ಫುಡ್ ಎಲ್ಲ ತೊಗೊಂಡ್ಬರ್ತಿದ್ದಾರೆ ಈಗ. ಇಷ್ಟು ದಿನ ಏನಿದೆ ಊಟ ನೋಡೋಣ ಇರೋ. ಮತ್ತೇನಿಲ್ಲ, 2 ಕೊಟ್ಟಿದ್ದಾರೆ 10 o'clock. ಇದು ನಮ್ಗೆ ಯಾವ ಮೂಲೆಗೆ ಆಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ. ಮಂಜಿನ ಎಕ್ಸ್ಪ್ರೆಷನ್ ನಾವು ತಿನ್ನೋಣ. ಫ್ರೆಂಡ್ಸ್ ಎಲ್ಲ ತೆಲುಗು ಮಾತಾಡ್ತಿದಾರಲ್ಲ. यूट्यूब है भाई. हाय ब्रो. व्लॉग है भाई अपना. संजय पांडव. मेरा प्रोग्राम है ब्रो. एक दे दो, इधर शेयर कर दो. ಕೆಲವೊಂದು ಫುಲ್ ಹ್ಯಾಪಿ ಎಲ್ಲೆ ಅಂತ ಹೇಳ್ತಾನೆ. ಇದು ಅವ್ರ ಅಮ್ಮ. ಭಯ ಆಗ್ತಿದೆ ಅಂತೆ. ನಮ್ಮ ಫ್ರೆಂಡ್ ಬೈಕ್ ಬರ್ತಿದೆ ಅಂತೆ. ಫುಲ್ಲು ಬೋಟ್ ಎಲ್ಲ ಫುಲ್ ಶೇಕ್ ಆಗ್ತಿದೆ. 45 minutes ಅಲ್ಲಿ ಬೋಟ್ ಹೋಗ್ತಿದೆ. ಎಲ್ಲ ಫ್ರೀಯಾಗಿ ಕೂತ್ಬಿಟ್ಟವ್ರೆ ಹತ್ರ ಬೇರೆಯವ್ರು ಕೂತ್ಕೊಂಡ್ಬೇಡವಾ? ಭಯ ಆಗ್ತಿದೆ ಸ್ವಲ್ಪ ಮಟ್ಟಿಗೆ. ಎಕ್ಸ್ಪೀರಿಯನ್ಸ್ ಏನಾಗ್ತಿದೆ? ನನಗಂತೂ ಬರಲ್ಲ, ಭಯ ಆಗ್ತಾ ಇದೆ. ಯಾಕೆ ಬೋರ್ಡ್ ಫುಲ್
ತಿರುಗಿಸ್ತಾ ಇದ್ದಾರೆ. ಅಜ್ಜಿ ಬೇಗ ಇಳೀತಾ ಇಲ್ಲ, ನಮ್ಗೆ ಬೇಗ ತಲೆ ನೈತಾ ಇದೆ, ಕ್ಯಾನ್ಸಲ್ ಆಗಿದೆ ರೈಸ್ ಚಿಕನ್ಗೆ. ಸುಲಭ ಕೆಲಸ ಮಾಡುವ ಜಾಗದಿಂದ ದೂರ ಇರೋದಕ್ಕೆ ಇಷ್ಟಪಡ್ತೀನಿ. ಅಲ್ಲದೆ ನಾನು ಎಷ್ಟು ಬೇಕಾದರೂ ಅಷ್ಟು ನೋವು ಕರೀತೀನಿ. 2012 ನಾನು ಎಷ್ಟಲ್ಲಿ ಸ್ಕೇಟನ್ನು ಟ್ರೈ ಮಾಡಿದ ಮೊದಲನೇ ನಾನು ಸುಮಾರು 2,500 ಹಾಗೆ ತುಂಬ ನೋವಾಗ್ತಿತ್ತು, ನನ್ನ ಕಾಲು ಕ್ರಾಪ್ ಆಗಿತ್ತು. ಆದರೆ ನಾನು ಯಾಕೆ ಮಾಡಿದ್ದೀನಿ, ಆದರೆ ಯಾವುದೂ ಸಿಚುವೇಷನಲ್ಲಿ ಇರಲಿಲ್ಲ. ನಾನಿನ್ನು ಯಾಕೆ ಮಾಡ್ತಿದ್ದೀನಿ ಅಂತಂದರೆ ನಾನು ಇದನ್ನು ಯಾವಾಗಲೂ ಅವಾಯ್ಡ್ ಮಾಡ್ತಿದ್ದೆ. ನನಗೆ ಹಾಗಂದ್ರೆ ಭಯ ಇದೆ, ಯಾವುದೇ ಪ್ರಾಣಿ ನೋಡಿದ್ರೆ ಭಯ ಪಡ್ತೀನಿ. ವರ್ಲ್ಡ್ ಕ್ಲಾಸ್ ಅಥ್ಲೀಟ್ ಆಗಿ ಫಿಟ್ನೆಸ್ ಮತ್ತು ಸ್ಟ್ಯಾಂಡರ್ಡ್ ಆಗುತ್ತೆ. ನೈಟ್ ಔಟ್ ತುಂಬ ಚೆನ್ನಾಗಿದೆ ಅಲ್ಲ ಇವಾಗ. ಇವತ್ತು ಮಾರ್ನಿಂಗ್ ಇದು ಹೊಸ ರೂಮ್ ತೊಗೊಂಡ್ವಿ, ಹಳೆ ರೂಮ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅಣ್ಣ ಮಲಗ್ಬಿಟ್ಟವನು. ಸಖತ್ ಟಯರ್ಡ್ ಆಗಿಬಿಟ್ಟಿದೆ. ಏನೇನೋ ಆಗೋಯ್ತು. ನಾನೇನೋ ಅಂದ್ಕೊಂಡಿದ್ದೆ, ಅದೇನೋ ಆಯಿತು. ಸ್ಕೂಬಾ ಡ್ರೈವ್ ಪ್ಲ್ಯಾನ್ ಇತ್ತು ಇವತ್ತು, ಹೋದ್ವಿ. ಏನು ಮಾಡ್ತೀರಾ, ಅರ್ಧಕ್ಕೆ ಕ್ಯಾನ್ಸಲ್ ಆಯಿತು. ರಿಟರ್ನ್ ಬಂದ್ವಿ, ರೀಫಂಡ್ ಆಗಿಲ್ಲ. ನಾಳೆ ಮಾರ್ನಿಂಗ್ ತಿರ್ಗಾ 8ಗೆ ಸೇಮ್. ಇವತ್ತು ಮಾರ್ನಿಂಗ್ 8ಗಿತ್ತು, ಪಿಕಪ್ ಮಾಡಿದ್ವಿ. ತಿರ್ಗಾ ಕ್ಯಾನ್ಸಲ್ ಆಯಿತು, ತಿರ್ಗಾ ಡ್ರಾಪ್ ಮಾಡಿದ್ರು. ನಾಳೆ ಸೇಮ್ ಇದೆ, ನಾಳೆ ಪಿಕಪ್ ಇದೆ 8 ಗಂಟೆಗೆ. ಎಲ್ಲ ಕ್ಲಿಯರ್ ಆಗೋ ಅಷ್ಟೊತ್ತಿಗೆ 4 ಆಗುತ್ತೆ ಅಂದ್ಕೊತೀವಿ.